ತಾಲೂಕಿನಾದ್ಯಂತ ಮಿತಿ ಮೀರಿದ ವಿದ್ಯುತ್ ಸಮಸ್ಯೆ ಹಿನ್ನೆಲೆ ಮೆಸ್ಕಾಂ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಯಿತು. ರೈತರು, ಕೃಷಿ ಕಾರ್ಮಿಕರು, ವಿದ್ಯುತ್ ಬಳಕೆದಾರರು, ವಿವಿಧ ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳು, ಸದಸ್ಯರು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಗೂ ಸಾರ್ವಜನಿಕರಿಂದ ಪ್ರತಿಭಟನೆ ನಡೆಯಿತು. ತಾಲೂಕಿನಾದ್ಯಂತ ಇರುವ ವಿದ್ಯುತ್ ಸಮಸ್ಯೆ ಬಗ್ಗೆ ಅನೇಕ ಬಾರಿ ಸರ್ಕಾರಕ್ಕೆ ಮನವಿ ಮಾಡಿದರೂ ಕೂಡ ಯಾವುದೇ ರೀತಿಯ ಕ್ರಮ ತೆಗೆದುಕೊಳ್ಳುತ್ತಿಲ್ಲ. ಕಡಪ ತಾಲೂಕಿನ ಬಗ್ಗೆ ಜನನಾಯಕರು ನಿರ್ಲಕ್ಷ್ಯ ತೋರುತ್ತಿದ್ದಾರೆ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಶಾಸಕರು, ನಾನಿಲ್ಲಿ ಶಾಸಕನಾಗಿದ್ದೇನೆ, ಆದರೆ ಸರ್ಕಾರ ಬೇರೆ ಇದೆ, ಸರ್ಕಾರದಿಂದ ಹಣವನ್ನ ಈ ಭಾಗಕ್ಕೆ ಕೊಡುವುದಿಲ್ಲ ಅನ್ನುವಂತ ಮಾತನ್ನ ಹೇಳ್ತಾ ಇದ್ರು. ಆದ್ರೆ ಈಗ ನಮಗೆ ಕಾಣ್ತಾ ಇದೆ, ಇಲ್ಲಿಯ ಸರ್ಕಾರ, ಇಲ್ಲಿಯ ಕೇಂದ್ರ ಸರ್ಕಾರ, ಇಲ್ಲಿಯ MP, ಇಲ್ಲಿಯ ಶಾಸಕರು ಒಂದೇ ಪಕ್ಷದವರಾಗಿದ್ರು ಕೂಡ ಈ ಒಂದು ಭಾಗದ ಅಭಿವೃದ್ಧಿಯನ್ನ, ಈ ಭಾಗದ ಮೆಸ್ಕಾಮಿನ ಕೊರತೆಗಳನ್ನ ನೀಗಿಸುವಂತ ಇಚ್ಛಾಶಕ್ತಿಯನ್ನ ತೋರಿಸದಂತ ಈ ಒಂದು ಶಾಸಕರು ನಮ್ಮೆಲ್ಲರ ಭಾವನೆಗಳನ್ನ, ಇವತ್ತಿನ ದಿವಸ ವಿಧಾನಸಭೆ ನಡೀತಾ ಇದೆ, ನಮ್ಮ ಭಾವನೆಗಳನ್ನ ಅಲ್ಲಿ ಧ್ವನಿ ಎತ್ತಬೇಕು, ಇಲ್ಲಿ ಜನರು ಬೀದಿಗಿಳಿದಿದ್ದಾರೆ ಅನ್ನುವಂತ ಧ್ವನಿಯನ್ನ ವಿಧಾನಸಭೆಯಲ್ಲಿ ಎತ್ತಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭ ಹೇಳ್ತಾ, ಅವರ ಇಚ್ಛಾಶಕ್ತಿಯ ಕೊರತೆಗೆ ಅವರಿಗೆ ಧಿಕ್ಕಾರವನ್ನು ಹೇಳುತ್ತಾ ಮುಂದಕ್ಕೆ ಈ ಭಾಗದ ಸಮಸ್ಯೆಯನ್ನ ಬಗೆಹರಿಸಬೇಕು, ನಾವು ಬಿಡುವುದಿಲ್ಲ, ಈಗ ಬೀದಿಗೆ ಇಳಿದಿದ್ದೇವೆ, ನಿರಂತರವಾದ ಪ್ರತಿಭಟನೆಯನ್ನು ನಾವು ಮಾಡ್ತೇವೆ, ಅದಕ್ಕೆ ಎಲ್ಲಾ ಸಾರ್ವಜನಿಕ ಬಂಧುಗಳು ಕೂಡ ಸಹಕಾರವನ್ನು ಮಾಡಬೇಕು. ಆ ನಿಟ್ಟಿನಲ್ಲಿ ನಾವೀಗ ಎಲ್ಲಾ ಸಂಘ ಸಂಸ್ಥೆಗಳು, ಎಲ್ಲಾ ಪಕ್ಷಗಳು ಒಟ್ಟಿಗೆ ಸೇರ್ಕೊಂಡಿದ್ದೇವೆ. ಯಾಕೆಂತ ಹೇಳಿದ್ರೆ, ನಾವು ಕೆಲವೊಂದು ಸಂದರ್ಭದಲ್ಲಿ ಯಾವುದೇ ಪಕ್ಷ ಭೇದಗಳನ್ನು ಮರೆತು ಅಭಿವೃದ್ಧಿಯ ದೃಷ್ಟಿಯಿಂದ, ಸಾರ್ವಜನಿಕರ ಹಿತದೃಷ್ಟಿಯಿಂದ ನಾವೆಲ್ಲ ಒಟ್ಟಾಗಿ ಕೆಲಸವನ್ನು ಮಾಡ್ತೇವೆ. ಈ ಸಂದರ್ಭದಲ್ಲಿ ಎಲ್ಲರೂ ನಾವು ಒಟ್ಟಾಗಿ ಈ ಧ್ವನಿಯನ್ನ ಮಾಡ್ತಾ ಇದ್ದೇವೆ, ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ನಮ್ಮ ಈ ಪ್ರತಿಭಟನೆಗೆ ಮೆಸ್ಕಾಂ ಅಧಿಕಾರಿಗಳು ಮತ್ತು KPTCL ಅಧಿಕಾರಿಗಳು ಬಂದು ನಮಗೆ ಸರಿಯಾದ ರೀತಿಯ ಭರವಸೆಯನ್ನ ಕೊಡಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭ ಹೇಳ್ಕೊಳ್ಳುತ್ತಾ, 10-40 ವರ್ಷದ ಹೋರಾಟ ಆಯ್ತು. ಕಳೆದ ವರ್ಷ ಕಡಬ ತಾಲೂಕು ಘೋಷಣೆ ಆಗಿದೆ. ಪ್ರಕೃತಿ ಏನಾಗಿದೆ ಅಂತ ಹೇಳಿದ್ರೆ, ಕಳೆದ 3 ವರ್ಷದಿಂದ ವಿದ್ಯುತ್ ಕೊರತೆ ಇಲ್ಲಿ ಬಂದಿದೆ. ಈ ವಿದ್ಯುತ್ ಕೊರತೆ ನೀಗಿಸುವಲ್ಲಿ ಕಳೆದ 10 ವರ್ಷ ಹಿಂದೆ ಮಾಡೋವಿಲ್ಲಿ 110 KV ಲೈನ್ ಮಾಡಿ, ಅದರ ನಂತರ ಆಲಂಗಾರ ಸಬ್ಸ್ಟೇಷನ್ ಮಾಡಿ, ಕಡಬ ಸಬ್ಸ್ಟೇಷನ್ನ ವೋಲ್ಟೇಜನ್ನು ಸರಿಪಡಿಸ್ತಕ್ಕಂಥ ಕೆಲಸ ಮಾಡಲಿಕ್ಕೆ ಕಳೆದ 10 ವರ್ಷದಿಂದ ಮಂಜೂರತಿಯಾಗಿದೆ. ಆಗ 18 ಕೋಟಿ ರೂಪಾಯಿ ಕೂಡ ಈ 110 KV ಕೂಡ ಹಣ ಕೂಡ ಮಂಜೂರತಿಯಾಗಿದೆ. 3 ಟೆಂಡರ್ಗಳಾಗಿ ಅರ್ಧ ಕೆಲಸ ಮಾಡಿ ನಿಲ್ಲಿಸಿದ್ದಾರೆ. ಅದು ಕಾರಣ ಏನಂತ ನಿಮಗೆ ಗೊತ್ತಿಲ್ಲ, ಇಲಾಖೆಯ ದೌರ್ಭಾಗ್ಯವೋ ಅಲ್ಲ ಕಂಟಾಡುದಾರರ ಅಸಹಾಯಕತೆಯೋ ಗೊತ್ತಿಲ್ಲ. ಅಂತೂ ಈ ಭಾಗದಲ್ಲಿ ಕಳೆದ 3 ವರ್ಷದಿಂದ ವಿದ್ಯುತ್ ಸಮಸ್ಯೆ ಉಂಟಾಗಿದೆ. ಈ ವಿದ್ಯುತ್ ಸಮಸ್ಯೆ ಹೋಗಲಾಡಿಸಲಿಕ್ಕೆ 3 ವರ್ಷದಿಂದ ಹಲವಾರು ಬಾರಿ ಅಂತೇಳಿದರೆ 100+ ಬಾರಿ ಅಂತೇಳ್ಬೋದು ಜಿಲ್ಲಾ ಮಟ್ಟದವರಿಗೆ, ರಾಜ್ಯ ಮಟ್ಟದವರಿಗೆ ಮನವಿಯನ್ನು ಕೊಡ್ತಾ ಬಂದಿದೆ. ಒಂದು ಕಡೆಯಿಂದ ನಮಗೆ ಹತ್ತಿರ ಇರ್ತಕ್ಕಂಥ ಮೆಸ್ಕಾಂ ಇಲಾಖೆ ಕೊಟ್ಟಿರ್ತೇವೆ, ಇನ್ನೊಂದು ಕಡೆಯಿಂದ KPTCL ಇಲಾಖೆ ಕೊಟ್ಟಿರ್ತೇವೆ. ಈ ತನಕ ಯಾವುದೇ ಉತ್ತರ ಇಲ್ಲ. ಕಳೆದ ವರ್ಷ ಮಾನ್ಯ ಕುಮಾರಸ್ವಾಮಿ ಸರ್ಕಾರ, ಸಮ್ಮಿಶ್ರ ಸರ್ಕಾರ ಇರುವಾಗ ನಾವು ವಿವರವಾದ ಮಾಹಿತಿಯನ್ನು ಸರ್ಕಾರಕ್ಕೆ ಇಟ್ಟಾಗ, ಮಾನ್ಯ ಮುಖ್ಯಮಂತ್ರಿಯವರೇ ವಿದ್ಯುತ್ ಸಚಿವರಾದ ಕಾರಣ ಕಡಬ ಸಬ್ಸ್ಟೇಷನ್ಗೆ 480 ಕೋಟಿ ರೂಪಾಯಿ ಮಂಜೂರು ಮಾಡಿದ್ದರು. ಅದೇ ರೀತಿ ಆಲಂಗಾರಿಗೆ 5 ಚಿಲ್ಲರ ಸಬ್ಸ್ಟೇಷನ್ಗೆ ಮಂಜೂರು ಮಾಡಿದ್ದರು. 110 KV ಉಳಿದ ಹಣ ಅಂತೇಳಿ 9 ಕೋಟಿ ರೂಪಾಯಿ ಮಂಜೂರು ಮಾಡಿದ್ದಾರೆ ಕಳೆದ ವರ್ಷ. ಇದನ್ನು ಇಲಾಖೆ ಅಧಿಕಾರಿಗಳೇ ಒಪ್ಪಿದ್ದಾರೆ. ಹಣ ಬಂದದ್ದು ಹೌದು, ಕಾಮಗಾರಿ ಪ್ರಾರಂಭ ಮಾಡಿದ್ದೇವೆ, ಟೆಂಡರ್ ಕಟ್ಟಿದ್ದೇವೆ, ಬರುವ ತಿಂಗಳಿಂದ ಕೆಲಸ ಪ್ರಾರಂಭ ಆಗ್ತದೆ ಅಂತ ಹೇಳಿದ್ದಾರೆ. ಆದರೆ ಇದು ಹೇಳುತ್ತಾ ಬರುವಂಥದ್ದು 3 ವರ್ಷಗಳಲ್ಲಿ ಇದೇ ಮಾತಾಡ್ತಾರೆ. ನಮಗೆ ಕಡಾಖಡಿತವಾಗಿ ಕಳೆದ ವರ್ಷ ಹಣ ಬಿಡುಗಡೆ ಮಾಡಿದಂಥ ಕಾಪಿಗಳು, ಪ್ರತಿಗಳು ಕೂಡ ನಮಗೆ ಬಂದಿದೆ, ಅವರ ಇಲಾಖೆಗೆ ಕೂಡ ಜಮೆ ಆಗಿದೆ. ಆದರೆ ಕೆಲಸ ನಿರ್ವಹಿಸ್ತಾ ಇಲ್ಲ. ಈಗ ಏನಾಗಿದೆ ಅಂತ ಹೇಳಿದರೆ, ಪ್ರತಿಯೊಬ್ಬರ ವಿದ್ಯುತ್ ಮೊತ್ತ ಹೊತ್ತಿ ಹೋಗಿದೆ ಹಲವರು ವೋಲ್ಟೇಜ್ ಕಡಿಮೆಯಿಂದಾಗಿ. ವಾರದಲ್ಲಿ 3 ದಿನ ಇವರು ಪೇಪರ್ನಲ್ಲಿ ಕೊಡ್ತಾರೆ ವಿದ್ಯುತ್ ಇಲ್ಲ ಅಂತೇಳಿ, ನಾವು ಒಪ್ತೇವೆ. ಮತ್ತೆ 4 ದಿನ ಪೇಪರ್ನಲ್ಲಿ ಕೊಡದೆ ವಿದ್ಯುತ್ ಕಡಿತ ಮಾಡ್ತಾರೆ. ಒಂದು ವೇಳೆ 1 ದಿನ ವಿದ್ಯುತ್ ಕೊಟ್ಟರು ಕೂಡ ದಿನಕ್ಕೆ ಕಡಿಮೆಯಿಂದ 30 ರಿಂದ ಬಡ್ದಿಟ್ಟಿದ್ರು, ನಾವು 46 ಬಾರಿ ಗಂಟೆಗೊಮ್ಮೆ ವಿದ್ಯುತ್ ಕಡಿತವನ್ನು ಮಾಡ್ತಾ ಇದ್ದಾರೆ. ಇದರಿಂದಾಗಿ ಏನಾಗಿದೆ, ಈಗ ಪ್ರಕೃತ ಸರ್ಕಾರದ್ದು ಒಂದು ಆಧಾರ್ ಕಾರ್ಡ್ ಬೇಕಾದ್ರೂ ಅಲ್ಲಿ ಕ್ಯೂ ನಿಲ್ಲಬೇಕು, ಅಲ್ಲಿ ಹೋದರೆ ಕರೆಂಟ್ ಇಲ್ಲ. RTC ಬೇಕಾದ್ರೂ ಅಲ್ಲಿ ಹೋಗಬೇಕು, ಅಲ್ಲಿ ಹೋದರೆ ಕರೆಂಟ್ ಇಲ್ಲ.
ಒಂದು ರೇಷನ್ ಕಾರ್ಡಿಗೆ ಹೋಗ್ಬೇಕು, ಅಲ್ಲಿ ಹೋದ್ರೆ ಕರೆಂಟ್ ಇಲ್ಲ. ಪ್ರತಿಯೊಂದು ದಾಖಲಾತಿ ಪತ್ರಗಳು ವಿದ್ಯಾರ್ಥಿಗಳು ಈಗ ಪರೀಕ್ಷೆ ಕೊಡಲಿಕ್ಕೆ ದಾಖಲಾತಿ ಪತ್ರಗಳು ಸಿಕ್ಕುತ್ತಾ ಇಲ್ಲ. ಯಾರು ಹೇಳುವಾಗ ನೀವು ಮೆಸ್ಕಾಂ ಹೇಳಿ, ನಮ್ಮಲ್ಲಿ ವಿದ್ಯುತ್ ಇಲ್ಲ, ಒಂದು ದಿನ ಅಥವಾ ತಿಂಗಳೊಳಗೆ ಈ ವಿದ್ಯುತ್ ಕೊಡ್ತಕ್ಕಂಥ ಕೆಲಸ ನೀವು ಮಾಡದೇ ಇದ್ರೆ ಇಡೀ ಊರಿನ 43 ಗ್ರಾಮದ ಪ್ರತಿಯೊಂದು ಸಂಘ ಸಂಸ್ಥೆಗಳು, ರೈತರು, ಕೃಷಿಕರು, ಕಾರ್ಮಿಕರು ನಾವು ಇಲ್ಲಿ ಬಂದು ಮುಷ್ಕರ ಹೋಗುವಂಥ ಕೆಲಸ ಖಂಡಿತ ಮಾಡ್ತೇವೆ. ಅದನ್ನು ಮಾಡಲಿಕ್ಕೆ ಎಡೆ ಮಾಡಿ ಕೊಡಬಾರ್ದು ಅಂತ ಇನ್ನೊಮ್ಮೆ ಸಂಬಂಧಪಟ್ಟ ಸರ್ಕಾರಕ್ಕೆ, ಇಲಾಖೆಯವರಿಗೆ ಹಾಗೂ ಶಾಸಕರಿಗೆ, ತಾವು 10-26 ವರ್ಷದಲ್ಲಿ ಬರುವ ಶಾಸಕರಾಗಿ ಮುಂಚೆಯೇ ಇಲ್ಲಿ ಸಬ್ಸ್ಟೇಷನ್ ಆಗಿತ್ತು, ನೀವು ಬಂದ ಮೇಲೆ ಹೆಚ್ಚಿನ ಪ್ರಗತಿ ಕಂಡು ಬರುವುದಿಲ್ಲ. ದಯಮಾಡಿ ತಾವಾದರೂ ಸ್ವಲ್ಪ ಪ್ರಯತ್ನ ಮಾಡಿ,